ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ನಾನಿವತ್ತು ರಸಮ್ ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ಕೋಲ್ಡ್, ಕೆಮ್ಮು, ಕಫ, ಥಂಡಿ, ಜ್ವರ ಏನೇ ಇದ್ರೂ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇದು ಸ್ವಲ್ಪ ಊಟ ಎಲ್ಲ ಸೇರದೇ ಇರುವಾಗ ಇದನ್ನು ಹಾಕಿ ಊಟ ಮಾಡೋದ್ರಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ರಿಲೀಫ್ ಸಿಗುತ್ತೆ. ಮತ್ತು ಏನಂದರೆ ಸ್ವಲ್ಪ ಊಟ ಮಾಡಬಹುದು, ಅಂದರೆ ನಾಲ್ಗೆ ರುಚಿ ಕೆಟ್ಟಾಗಲ್ಲ, ಸ್ವಲ್ಪ ಊಟ ಮಾಡ್ಬೋದು. ಹೇಗೆ ಮಾಡೋದು ನೋಡ್ಕೊಬರೋಣ. ಮಿಕ್ಸಿ ಜಾರ್ಗೆ ಸ್ವಲ್ಪ 2 ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನು ಜೀರಿಗೆನ ಹಾಕ್ಕೊಳ್ಳೋಣ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನು ಕಾಳುಮೆಣಸಿನ ಪೆಪ್ಪರ್ ಬರುತ್ತಲ್ಲ, ಕಾಳುಮೆಣಸು ಅದನ್ನು ಹಾಕ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಅಂದರೆ ಒಂದು 10ಇಂದ 15 ಎಲೆ ಆಗೋಷ್ಟು ಬೇವಿನ ಎಲೆನ ಹಾಕ್ಕೋಬೇಕು. ಹಾಗೆ ಒಂದು 10 ಬೆಳ್ಳುಳ್ಳಿನ ಹಾಕ್ಕೊಂಡು, ನಾನಿಲ್ಲಿ ಆ್ಯಕ್ಚುಲಿ ಹೇಳೋದನ್ನು ಸ್ಕಿಪ್ ಮಾಡಿದ್ದೆ. ಸ್ವಲ್ಪ ಶುಂಠಿ ತುಂಡನ್ನು ಹಾಕ್ಕೋಬೇಕಾಗುತ್ತೆ. ಶುಂಠಿ ತುಂಡನ್ನು ಹಾಕ್ಕೊಂಡ್ಬಿಟ್ಟು ರುಬ್ಕೊಂಡು ನೀರು ಹಾಕ್ಕೋಬಾರ್ದು, ಹಾಗೆಯೇ ಪೌಡ್ರ್ ಮಾಡಿ ಇಟ್ಕೋಬೇಕು. ತರಿಯಾಗಿ ಪೌಡ್ರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಅದನ್ನು ಒಂದು ಬೌಲ್ಗೆ ನಾನು ಎತ್ತಿಟ್ಕೊಂಡು ಅದೇ ಮಿಕ್ಸಿ ಜಾರ್ಗೆ ನೆಕ್ಸ್ಟು ಒಂದು 2 ಟೊಮ್ಯಾಟೋನ ಕಟ್ ಮಾಡಿಬಿಟ್ಟು ಅದಕ್ಕೆ ಹಾಕಿಬಿಟ್ಟು ರುಬ್ಕೋತೀನಿ. ಇದನ್ನು ಅಷ್ಟೇ ಫೈನ್ ಪೇಸ್ಟ್ ಮಾಡ್ಕೋಬಾರ್ದು, ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಇದನ್ನು ಕೂಡ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಓಕೆನಾ. ಆ್ಯಕ್ಚುಲಿ ನಾನು ರುಬ್ಬಿರೋದು ಸ್ವಲ್ಪ ಪೇಸ್ಟ್ ಟೈಪ್ ಆಗಿದೆ, ಬಟ್ ಸ್ವಲ್ಪ ರುಬ್ಕೋಬೇಕಾಗುತ್ತೆ. ಇದನ್ನು ನಾವು ಗ್ಯಾಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಅದೇ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು, ನಂತರ ಅದಕ್ಕೆ ಒಂದು ಚಿಟಿಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಟರ್ಮರಿಕ್ ಪೌಡರ್ ಎರಡನ್ನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹಾಗೆ ಸ್ವಲ್ಪ ಚಿಕ್ಕ ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಇದು ಆ್ಯಕ್ಚುಲಿ ನಾಟಿ ಬೆಲ್ಲ, ಮನೇಲೇ ಮಾಡಿರೋಂಥ ಬೆಲ್ಲ ಇದು. ಸೊ ಯಾವುದು ಫಿಲ್ಟರ್ ಬೇಕಾಗಲ್ಲ. ಹಾಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು. ತುಂಬ ನೀರು ಮಾಡ್ಕೋಬೇಡಿ. ಬಟ್ ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೋತೀನಿ, ಸ್ವಲ್ಪ ದಪ್ಪನೇ ಇದೆ, ರಸಮ್ ಟೈಪ್ ಇಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ಟೈಪ್ ಇರಬೇಕು. ಓಕೆ. ನಿಮಗೆ ಇನ್ನೂ ದಪ್ಪ ಬೇಕೆಂದರೆ ದಪ್ಪನೂ ಮಾಡ್ಕೋಬೋದು, ಸ್ವಲ್ಪ ನೀರು ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಹಾಕ್ಕೋಬೋದು. ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕುದಿಸ್ಕೊಳ್ಳಿ. ಓಕೆ. ಇದು ಮಕ್ಕಳಿಗೆ ಆ್ಯಕ್ಚುಲಿ ತುಂಬ ಬೆನಿಫಿಟ್ ಇದೆ. ಅಂದರೆ ಮಕ್ಕಳಿಗೆ ಥಂಡಿ ಆದಾಗ, ಜ್ವರ ಬಂದಾಗ ಎಲ್ಲ ಮಕ್ಕಳು ಊಟನೇ ಮಾಡೋದಿಲ್ಲ. ಸೊ ಆ ಟೈಮಲ್ಲಿ ಇದನ್ನು ನಾವು ಮಾಡಿಕೊಟ್ರೆ ಸ್ವಲ್ಪ ಒಂದು 4 ತುತ್ತು ತಿಂತಾರೆ ಮಕ್ಕಳು. ಸೊ ಇದು ಕುದಿ ಬಂದಿದೆ ಇವಾಗ, ಅದಕ್ಕೆ ನಾವು ಪೌಡ್ರ್ ಮಾಡ್ಕೊಂಡಿರೋದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಫ್ಲೇವರ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತದೆ. ನೀವೆಲ್ಲ ನೋಡಿದವರೆಲ್ಲ ಒಂದು ಸಲ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈಸಿ ರೆಸಿಪಿ ಇದು, ಜಸ್ಟ್ 2 ಮಿನಿಟ್ಸಲ್ಲಿ ಆಗುವಂಥದ್ದು. ಆಮೇಲೆ ನಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ಫ್ಲೇವರ್ ಇದೆ ಅಲ್ಲ, ತುಂಬ ಚೆನ್ನಾಗಿ ಬರ್ತಾಯಿದೆ. ಅದು ಜೀರಿಗೆ ಎಲ್ಲ ಪೌಡ್ರ್ ಮಾಡಿ ಹಾಕಿದ್ದೀವಲ್ಲ, ಸೊ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಕುದಿ ಬರ್ತಾ ಇರುವಾಗ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೋಬೇಕಾಗುತ್ತೆ. ಹಿಂಡ್ಕೊಂಡ್ಬಿಟ್ಟು ಇದು ಉಪ್ಪು ಖಾರ ಎಲ್ಲ ಒಂದು ಸಲ ಟೇಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಯಾವುದೇ ರೀತಿ ಒಣಮೆಣಸು, ಕೆಂಪು ಮೆಣಸು ಇರುತ್ತಲ್ಲ, ಅದು ಯಾವುದನ್ನು ಕೂಡ ಯೂಸ್ ಮಾಡಲಿಲ್ಲ. ಹಾಗೆ ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೋಬೇಕಲ್ವ. ಸೊ ನಾನಿಲ್ಲಿ ಮನೇಲೇ ಮಾಡಿರುವಂತಹ ತುಪ್ಪನ ತಗೊಂಡಿದ್ದೀನಿ. ಇದು ನನಗೆ ಅಮ್ಮ ಮಾಡಿಕೊಟ್ಟಿರೋದು. ಸೊ 1 ಟೇಬಲ್ ಸ್ಪೂನ್ ತುಪ್ಪನ, ಎಣ್ಣೆ ಯೂಸ್ ಮಾಡೋದು ಐ ಥಿಂಕ್ ನನ್ನ ಪ್ರಕಾರ ಬೇಡ ಅನಿಸುತ್ತೆ. ಅಂದರೆ ಕೆಮ್ಮು ಎಲ್ಲ ಇರುವಾಗ ಅಷ್ಟೊಂದು ಒಳ್ಳೆಯದಲ್ಲ ಅನಿಸುತ್ತೆ. ಸೊ ತುಪ್ಪ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ಕರಿಬೇವು ಮತ್ತು ಸಾಸಿವೆನ ಹಾಕ್ಕೋಬೇಕಾಗುತ್ತೆ. ಅದು ಚಿಟಪಟ ಅಂತ ಸೌಂಡ್ ಬಂದಾಗ ರಸಮ್ಗೆ ಹಾಕ್ಕೊಳ್ಳಿ. ಒಂದು ಸಲ ಮಿಕ್ಸ್ ಮಾಡಿಕೊಂಡು
ಲಿಡ್ಡನ್ನ ಕ್ಲೋಸ್ ಮಾಡ್ಕೊಳ್ಳಿ. ಓಕೆ, ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನನಗೆ ಎಷ್ಟು ಬೇಗ ಊಟ ಮಾಡ್ತೀನೋ ಆ ಥರ ಫೀಲ್ ಆಗ್ತಿದೆ. ಸೊ ಗೈಸ್, ನಿಮಗೆಲ್ಲ ಒಂದು ಪ್ರಾಡಕ್ಟ್ ಬಗ್ಗೆ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಫ್ರಿಜ್ಜಲ್ಲಿ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಬೇವಿನ ಎಲೆಗಳನ್ನು ಇಡೋದಕ್ಕೆ ಯಾವ ಥರ ಇಡಬೇಕಂತಲೇ ಗೊತ್ತಾಗಲ್ಲ ಸಮ್ಟೈಮ್ಸು. ಸೊ ಈ ಥರ ಒಂದು ಪ್ರಾಡಕ್ಟ್ಗೆ ಹಾಕಿಬಿಟ್ಟು ಅದು ಇದೆ ಕೆಳಗಡೆ ಇದೆ ಅಲ್ಲ, ಸೊ ಅದ್ರ ಕೆಳಗಡೆ ಏನಾದರೂ ನಾವು ವಾಶ್ ಮಾಡಿ ಇಟ್ಕೊಂಡಾಗ ನೀರೇನಾದರೂ ಇದ್ದರೆ ಕೆಳಗಡೆ ಹೋಗಿರುತ್ತೆ ಅದು. ಸೊ ಯಾವುದೇ ಸೊಪ್ಪುಗಳೆಲ್ಲ ಆಗಿರ್ಬೋದು, ಅದು ಯಾವುದ್ರಲ್ಲೂ ನಿಲ್ಲೋದಿಲ್ಲ. ಸೊ ಇದು ಬೆಸ್ಟ್ ಪ್ರಾಡಕ್ಟ್ ಅನಿಸುತ್ತೆ ನನಗನ್ಸೋ ಪ್ರಕಾರ. ಸೊ ಎಲ್ಲದನ್ನು ವಾಶ್ ಮಾಡಿಬಿಟ್ಟು ಒನ್ ಟೈಮು ಇದಕ್ಕೆ ಹಾಕಿಬಿಟ್ರೆ ಹಾಳಾಗೋದು ಇಲ್ಲ. ಆಮೇಲೆ ನೀಟಾಗಿ ಜೋಡಿಸಿಟ್ಕೋಬೋದು ಫ್ರಿಜ್ಜಲ್ಲಿ. ಸೊ ತುಂಬ ಚೆನ್ನಾಗಿದೆ. ಇನ್ ಕೇಸ್ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ. ಸೊ ಫೈನಲ್ ಲುಕ್ ನೋಡಿ ಎಷ್ಟು ಸಖತ್ತಾಗಿದೆ. ರಸಮ್ ಮತ್ತು ವೈಟ್ ರೈಸ್ ಆ್ಯಕ್ಚುಲಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ಸೊ ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.